ನೀವ್ ಯಾವಾಗಾದ್ರೂ ನೋಡಿದಿರಾ ಬೇರೆ ಆಕಳಿಸ್ತಿರೋದನ್ನ ನೋಡಿದ್ರೆ ನಮಗೂ ಯಾಕೆ ಆಕಳಿಕೆ ಬರುತ್ತೆ ಅಂತ? ಸೈಂಟಿಸ್ಟ್ ಗಳು ಹೇಳ್ತಾರೆ ನಾವು ಮಂಗನಿಂದ ಮನುಷ್ಯ ಆಗಿರೋದು ಅಂತ. ಅಂದ್ರೆ ಮಂಗನ್ ಬ್ರೈನ್ ಅಲ್ಲಿ ಸ್ಪೆಷಲ್ ಟೈಪ್ ಮಿರರ್ ನ್ಯೂರಾನ್ ಅಂತ ಇರುತ್ತೆ. ಅವು ಅದರಿಂದ ನಮ್ನ ಕಾಪಿ ಮಾಡ್ತವೆ. ನಾವ್ ಏನ್ ಮಾಡಿದ್ರು ಅದನ್ನ ಮಾಡ್ತವೆ. ಹೀಗೆ ರೆವಲ್ಯೂಷನ್ ಆಗ್ತಾ ಮಂಗ ಇದ್ದಿದ್ದು ಮನುಷ್ಯ ಆಗುತ್ತೆ. ನಾವು ಹೀಗೆ ಮಾಡ್ತೀವಿ. ಹೀಗೆ ನಮ್ ಬ್ರೈನ್ ಅಲ್ಲೂ ಮಿರರ್ ನ್ಯೂರಾನ್ ಇದೆ. ಅದಕ್ಕೆ ನಾವು ಬೇರೆಯವ್ರನ್ನ ಆಕಳಿಸಿದಾಗ ನೋಡಿದಾಗ ನಮಗೂ ಆಕಳಿಕೆ ಬರುತ್ತೆ. ಹಾಗೆ ನಾವು ಬೇರೆಯವ್ರು ಖುಷಿಯಾಗಿದ್ದಾಗ ನಾವು ಖುಷಿಯಾಗಿರ್ತೀವಿ. ಅವ್ರು ಬೇಜಾರಾದಾಗ ನಾವು ಬೇಜಾರಾಗ್ತೀವಿ. ನಾವು ಮನುಷ್ಯರು ಬೇರೆಯವ್ರನ್ನ ಯಾವಾಗ್ಲೂ ಕಾಪಿ ಮಾಡ್ತಾನೆ ಇರ್ತೀವಿ. ಆದ್ರೆ ಬೇರೆಯವ್ರ ನೋಡಿ ಆಕಳಿಸ್ತೀವಲ್ಲ ಅದ್ರ ಪಕ್ಕ ಕಾರಣ ಯಾಕಂತ ಗೊತ್ತಿಲ್ಲ ಇನ್ನು.